ಲೈಕ್ ಅಂದ್ರೆ ಲರ್ನ್ ಇನ್ ಕನ್ನಡ ಫಾರ್ ಎಕ್ಸಲೆನ್ಸ್ ಕನ್ನಡ ಚಾನಲ್. ಇದು ಒಂದು ಉಚಿತ ಕನ್ನಡ ಚಾನಲ್ ಆಗಿದ್ದು ಇದರಲ್ಲಿ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗವಾಗುವಂತಹ ಉಪಯುಕ್ತ ಮಾಹಿತಿ ದೊರೆಯುತ್ತದೆ. ಈ ಚಾನೆಲ್ನಲ್ಲಿ ಅಪ್ಲೋಡ್ ಆಗುವ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಅನ್ನು ಒತ್ತುವುದರ ಮೂಲಕ ನಮ್ಮ ಚಾನೆಲ್ನಲ್ಲಿ ಅಪ್ಲೋಡ್ ಆಗುವ ಎಲ್ಲ ವಿಡಿಯೋಗಳ ಬಗ್ಗೆ ನೋಟಿಫಿಕೇಶನ್ ದೊರೆಯುತ್ತದೆ. ಧನ್ಯವಾದಗಳು. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶಶಿಧರ್ ಎಫ್ ಜಕ್ಕಮ್ಮನವರ್. ಇಂದು ನಾವು ಸಂಪೂರ್ಣ ಭಾರತೀಯ ಸಂವಿಧಾನದ ಮೇಲೆ ಕೇಳಲಾಗುವಂತಹ ಒಂದು ಅಂಕದ ಮುಖ್ಯವಾದ ಪ್ರಶ್ನೆಗಳನ್ನು ಒಂದು ಕೋಷ್ಟಕದಲ್ಲಿ ಸಂಗ್ರಹಿಸುವುದು ಹೇಗೆ ಎಂಬುದರ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಇದಕ್ಕಿಂತ ಮುಂಚಿತವಾಗಿ ಈ ರೀತಿ ಕೋಷ್ಟಕ ತಯಾರಿಸುವುದರಿಂದ ಆಗುವ ಉಪಯೋಗಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲನೇ ಉಪಯೋಗವೆಂದರೆ ಕ್ವಿಕ್ ರಿವಿಷನ್. ಎಕ್ಸಾಮ್ಗಿಂತ ಮುಂಚಿತವಾಗಿ ಸಂವಿಧಾನದ ಮೇಲೆ ಕೇಳಲಾಗುವಂತಹ ಎಲ್ಲ ಮುಖ್ಯವಾದ ಪ್ರಶ್ನೆಗಳ ಮೇಲೆ ಒಂದು ಪಕ್ಷಿ ನೋಟ ಹಾಯಿಸಲು ಇದು ಸಹಾಯವಾಗುತ್ತದೆ. ಇನ್ನು ಎರಡನೇ ಉಪಯೋಗವೆಂದರೆ ಕನ್ಫ್ಯೂಷನ್ಸ್ ಇರುವುದಿಲ್ಲ. ಟಾಪಿಕ್ನ ನಂತರ ಟಾಪಿಕ್ ಓದಂತೆಲ್ಲ ಆ ಟಾಪಿಕ್ನ ಅನುಗುಣವಾಗಿ ವಿಧಿಗಳು, ಚುನಾವಣೆ, ಅಧಿಕಾರಾವಧಿ, ಪ್ರಮಾಣವಚನ ಈ ರೀತಿಯಾಗಿ ಹಲವು ಬಗೆಯ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗುತ್ತವೆ. ಈ ಕನ್ಫ್ಯೂಷನ್ಸನ್ನು ತೊಡೆದುಹಾಕಲು ನಾವು ಹಲವು ಕಾಲಮ್ಗಳನ್ನು ಇಲ್ಲಿ ರೂಪಿಸಿದ್ದೇವೆ. ಅದು ಬಹಳ ಉಪಕಾರಿಯಾಗಲಿದೆ. ಹಾಗಾದರೆ ಈ ಕೋಷ್ಟಕ ತಯಾರಿಸುವುದು ಹೇಗೆ ಎಂಬುದನ್ನು ನೋಡೋಣ ಬನ್ನಿ. ಚಿತ್ರದಲ್ಲಿ ಕಾಣಿಸಿರುವಂತೆ ನಿಮ್ಮ ಅಕ್ಷರಕ್ಕನುಗುಣವಾಗಿ 7 ಕಾಲಮ್ಗಳನ್ನು ಮಾಡಿಕೊಳ್ಳಿ. ತದನಂತರ ಮೊದಲನೇ ಕಾಲಮ್ನಲ್ಲಿ ಹುದ್ದೆಗಳು, ಉದಾಹರಣೆಗೆ ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಈ ರೀತಿಯಾಗಿ. ಎರಡನೇ ಕಾಲಮ್ನಲ್ಲಿ ನೇಮಕ ಅಥವಾ ಚುನಾವಣಾ ವಿಧಾನ, ಮೊದಲನೇ ಹುದ್ದೆಗೆ ಸಂಬಂಧಿಸಿದಂತೆ ಇವರನ್ನು ಯಾವ ರೀತಿಯಾಗಿ ನೇಮಕ ಮಾಡುತ್ತಾರೆ ಎಂಬುದರ ಬಗ್ಗೆ ಮಾಹಿತಿ ಈ ಕಾಲಮ್ನಲ್ಲಿ ದೊರೆಯುವುದೇ. ಇನ್ನು ಮೂರನೇ ಕಾಲಮ್ನಲ್ಲಿ ವಯಸ್ಸು, ಉದಾಹರಣೆಗೆ ರಾಷ್ಟ್ರಪತಿ ಎಂದು ತಿಳಿದುಕೊಂಡಾದರೆ ರಾಷ್ಟ್ರಪತಿ ಅಭ್ಯರ್ಥಿಯ ಕನಿಷ್ಠ ವಯಸ್ಸು ಎಷ್ಟಿರಬೇಕು ಎಂಬುದರ ಬಗ್ಗೆ ಮಾಹಿತಿ ಮೂರನೇ ಕಾಲಮ್ನಲ್ಲಿ ದೊರೆಯಲಿದೆ. ಆಮೇಲೆ ಅದೇ ರೀತಿ ನಾಲ್ಕನೇ ಕಾಲಮ್ನಲ್ಲಿ ಅಧಿಕಾರಾವಧಿ, ಐದನೇ ಕಾಲಮ್ನಲ್ಲಿ ವಿಧಿಗಳು, ಅಂದರೆ ಸಂವಿಧಾನದ ಯಾವ ವಿಧಿಯು ಆಯಾ ಹುದ್ದೆಗೆ ಸಂವಿಧಾನದಲ್ಲಿ ಅವಕಾಶ ಕಲ್ಪಿಸುತ್ತದೆ ಎಂಬುದರ ಬಗ್ಗೆ ಮಾಹಿತಿ ಈ ಕಾಲಮ್ನಲ್ಲಿ ದೊರೆಯುತ್ತದೆ. ಆರನೇ ಕಾಲಮ್ನಲ್ಲಿ ಪ್ರಮಾಣ ವಚನ ಹಾಗೂ ಏಳನೇ ಕಾಲಮ್ನಲ್ಲಿ ಪದಚ್ಯುತಿ ಎಂದು ಬರೆದುಕೊಳ್ಳಿ. ತದನಂತರ ಮೊದಲನೇ ಉದಾಹರಣೆಯನ್ನು ನೋಡೋಣ ಬನ್ನಿ. ಮೊದಲನೇ ಹುದ್ದೆ ರಾಷ್ಟ್ರಪತಿ. ರಾಷ್ಟ್ರಪತಿಯ ಬಗ್ಗೆ ಇನ್ನೂ ಸ್ವಲ್ಪ ಹೆಚ್ಚಿನದಾಗಿ ಹೇಳಬೇಕೆಂದರೆ ಸಂವಿಧಾನದ 53ನೇ ವಿಧಿಯು ಪ್ರಕಾರ ಕೇಂದ್ರ ಕಾರ್ಯಾಂಗದ ಅಧಿಕಾರವೆಲ್ಲವೂ ರಾಷ್ಟ್ರಾಧ್ಯಕ್ಷರಿಗೆ ಸೇರಿರುತ್ತದೆ. ಆದ್ದರಿಂದ ರಾಷ್ಟ್ರಾಧ್ಯಕ್ಷರು ಕೇಂದ್ರ ಕಾರ್ಯಾಂಗದ ಮುಖ್ಯಸ್ಥರಾಗಿದ್ದಾರೆ. ಇವರು ನೈಜ ಕಾರ್ಯಾಂಗವಾಗಿರದೆ ನಾಮ ಮಾತ್ರ ಕಾರ್ಯಾಂಗವಾಗಿದ್ದಾರೆ. ಸಂವಿಧಾನದ 74 ಕ್ಲಾಸ್ 1 ವಿಧಿಯ ಪ್ರಕಾರ ರಾಷ್ಟ್ರಾಧ್ಯಕ್ಷರು ಪ್ರಧಾನಮಂತ್ರಿಗಳ ನೇತೃತ್ವದ ಮಂತ್ರಿಮಂಡಲದ ಸಲಹೆ ಮೇರೆಗೆ ಕಾರ್ಯನಿರ್ವಹಿಸಬೇಕಾಗುತ್ತದೆ. ಆದುದರಿಂದ ರಾಷ್ಟ್ರಾಧ್ಯಕ್ಷರು ಮಂತ್ರಿಮಂಡಲೆಯ ಸಲಹೆಯನ್ನು ಪಡೆಯದೆ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಿಲ್ಲ. ಇದರಿಂದ ರಾಷ್ಟ್ರಾಧ್ಯಕ್ಷರು ನಾಮ ಮಾತ್ರ ಶಿರೋಮಣಿ ಎಂಬುದು ಸ್ಪಷ್ಟವಾಗುತ್ತದೆ. ಇನ್ನು ಟೇಬಲ್ಗೆ ಬರುವುದಾದರೆ ಮೊದಲನೇ ಕಾಲಮ್ನಲ್ಲಿ ರಾಷ್ಟ್ರಪತಿಯ ನೇಮಕ, ರಾಷ್ಟ್ರಪತಿಯನ್ನು ಯಾವ ರೀತಿ ನೇಮಿಸುತ್ತಾರೆ ಅಥವಾ ಯಾವ ರೀತಿ ಚುನಾವಣೆ ನಡೆಸುತ್ತಾರೆ ಎಂಬುದರ ಬಗ್ಗೆ ಮಾಹಿತಿ ಇಲ್ಲಿ ದೊರೆಯಲಿದೆ. ರಾಷ್ಟ್ರಾಧ್ಯಕ್ಷರ ಚುನಾವಣೆ ಬಗೆಗೆ ಸಂವಿಧಾನದ 54 ಹಾಗೂ 55ನೇ ವಿಧಿಯು ವಿವರಿಸುತ್ತದೆ. ರಾಷ್ಟ್ರಾಧ್ಯಕ್ಷರನ್ನು ನಿರ್ವಚನಾ ಮಂಡಳಿಯ ಮೂಲಕ ಪರೋಕ್ಷವಾಗಿ ಚುನಾಯಿಸಲಾಗುತ್ತದೆ. ನಿರ್ವಚನಾ ಮಂಡಳಿಯು ಈ ಎಲ್ಲ ಸದಸ್ಯರನ್ನು ಒಳಗೊಂಡಿದೆ. ಮೊದಲನೆಯದಾಗಿ ಚುನಾಯಿತ ಉಭಯ ಸದನಗಳ ಸದಸ್ಯರು, ಅಂದರೆ ರಾಜ್ಯಸಭೆ ಮತ್ತು ಲೋಕಸಭೆಯ ಸದಸ್ಯರು ಹಾಗೂ ರಾಜ್ಯ ವಿಧಾನಸಭೆಗಳ ಚುನಾಯಿತ ಸದಸ್ಯರು ಮತ್ತು ದೆಹಲಿ ಮತ್ತು ಪಾಂಡಿಚೇರಿ ವಿಧಾನಸಭೆಗಳ ಚುನಾಯಿತ ಸದಸ್ಯರನ್ನು ಒಳಗೊಂಡಿದೆ. ಇನ್ನು ಎರಡನೆಯದ್ದು ವಯಸ್ಸು. ರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧಿಸುವ ಅಭ್ಯರ್ಥಿಯ ಕನಿಷ್ಠ ವಯಸ್ಸು 35 ವರ್ಷಗಳಾಗಿರಬೇಕು. ತದನಂತರ ಅಧಿಕಾರಾವಧಿ. ಸಂವಿಧಾನದ 56ನೇ ವಿಧಿಯ ಪ್ರಕಾರ ರಾಷ್ಟ್ರಾಧ್ಯಕ್ಷರ ಅಧಿಕಾರ ಸ್ವೀಕರಿಸಿದ ದಿನದಿಂದ 5 ವರ್ಷಗಳವರೆಗೆ ಅಧಿಕಾರದಲ್ಲಿರುತ್ತಾರೆ. ಇವರು ರಾಜೀನಾಮೆ ನೀಡುವ ಮೂಲಕ ಪದತ್ಯಾಗ ಮಾಡಬಹುದು.
ಇವರು ತಮ್ಮ ರಾಜೀನಾಮೆ ಪತ್ರವನ್ನು ಉಪರಾಷ್ಟ್ರಾಧ್ಯಕ್ಷರಿಗೆ ಸಲ್ಲಿಸಬೇಕು. ಇನ್ನು ವಿಧಿ. 52ನೇ ವಿಧಿಯು ರಾಷ್ಟ್ರಪತಿ ಹುದ್ದೆಗೆ ಸಂವಿಧಾನದಲ್ಲಿ ಅವಕಾಶವನ್ನು ಕಲ್ಪಿಸುತ್ತದೆ. ಪ್ರಮಾಣವಚನ. ರಾಷ್ಟ್ರಪತಿಯು ಅಧಿಕಾರ ಸ್ವೀಕರಿಸುವ ಸಂದರ್ಭದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಸಮ್ಮುಖದಲ್ಲಿ ಪ್ರಮಾಣವಚನವನ್ನು ಸ್ವೀಕರಿಸುತ್ತಾರೆ. ಇನ್ನು ಪದಚ್ಯುತಿ. ಸಂವಿಧಾನದ 61ನೇ ವಿಧಿಯು ರಾಷ್ಟ್ರಾಧ್ಯಕ್ಷರ ಪದಚ್ಯುತಿಗೆ ಸಂಬಂಧಿಸಿದೆ. ಇವರನ್ನು ಸಂವಿಧಾನದ ಉಲ್ಲಂಘನೆಯ ಆರೋಪದ ಮೇಲೆ ಮಹಾಭಿಯೋಗ ಅಥವಾ ದೋಷಾರೋಪಣೆ ಪ್ರಕ್ರಿಯೆಯ ಮೂಲಕ ಅಧಿಕಾರಾವಧಿಗಿಂತ ಮುಂಚಿತವಾಗಿ ಪದಚ್ಯುತಗೊಳಿಸಬಹುದು. ಅವರ ಪದಚ್ಯುತಿ ಪ್ರಕ್ರಿಯೆ ಈ ರೀತಿಯಾಗಿ ಸಾಗುತ್ತದೆ. ಆರೋಪ ಪಟ್ಟಿಯನ್ನು ಸಿದ್ಧಪಡಿಸುವುದರ ಮೂಲಕ ಸಂಸತ್ತಿನ ಯಾವುದಾದರೂ ಒಂದು ಸದನ, ಅಂದರೆ ಲೋಕಸಭೆ ಆಗಿರಬಹುದು ಅಥವಾ ರಾಜ್ಯಸಭೆ ಆಗಿರಬಹುದು, ರಾಷ್ಟ್ರಾಧ್ಯಕ್ಷರ ಪದಚ್ಯುತಿಗೆ ಮುಂದಾಗಬಹುದು. ಆರೋಪ ಪಟ್ಟಿಯು ಅಂತಹ ಸದನದ ಒಟ್ಟು ಸದಸ್ಯರ ಪೈಕಿ 1/4 ಸದಸ್ಯರ ಸಹಿಯನ್ನು ಒಳಗೊಂಡಿರಬೇಕು. ಆ ಸದನವು ಪದಚ್ಯುತಿ ನಿರ್ಣಯ ಮಂಡನೆಗೆ ಸಂಬಂಧಿಸಿದಂತೆ 14 ದಿನಗಳ ಮುಂಚಿತವಾಗಿ ರಾಷ್ಟ್ರಾಧ್ಯಕ್ಷರಿಗೆ ಒಂದು ಲಿಖಿತ ಸೂಚನೆ ನೀಡಬೇಕು. ನಂತರ ಆ ಸದನದ ಒಟ್ಟು ಸದಸ್ಯರಲ್ಲಿ 2/3 ಸದಸ್ಯರ ಬಹುಮತದಿಂದ ರಾಷ್ಟ್ರಾಧ್ಯಕ್ಷರ ಪದಚ್ಯುತಿಗೆ ಸಂಬಂಧಿಸಿದ ನಿರ್ಣಯವನ್ನು ಅನುಮೋದಿಸತಕ್ಕದ್ದು. ನಂತರ ಈ ನಿರ್ಣಯವನ್ನು ಇನ್ನೊಂದು ಸದನಕ್ಕೆ ಕಳುಹಿಸಲಾಗುತ್ತದೆ. ವಿಚಾರಣೆ ನಡೆಸುವ ಸದನವು ಕೂಡ ತನ್ನ ಒಟ್ಟು ಸದಸ್ಯರಲ್ಲಿ 2/3 ಬಹುಮತದೊಂದಿಗೆ ಪದಚ್ಯುತಿ ನಿರ್ಣಯವನ್ನು ಅನುಮೋದಿಸಿದರೆ ಆ ಕ್ಷಣದಿಂದ ರಾಷ್ಟ್ರಾಧ್ಯಕ್ಷರು ತಮ್ಮ ಪದವಿಯನ್ನು ತ್ಯಜಿಸಬೇಕಾಗುತ್ತದೆ. ಇನ್ನು 7ನೇ ಹುದ್ದೆ ನೋಡೋಣ ಬನ್ನಿ. 7ನೇ ಹುದ್ದೆ ಉಪರಾಷ್ಟ್ರಪತಿ. ಉಪರಾಷ್ಟ್ರಾಧ್ಯಕ್ಷರು ಭಾರತದ ಸಂವಿಧಾನದಲ್ಲಿ ರಾಷ್ಟ್ರಾಧ್ಯಕ್ಷರ ನಂತರದ ಉನ್ನತ ಸ್ಥಾನ ಹೊಂದಿದ್ದಾರೆ. ಇವರು ರಾಷ್ಟ್ರಾಧ್ಯಕ್ಷರ ಸ್ಥಾನ ತೆರವಾದಾಗ ಹಂಗಾಮಿ ರಾಷ್ಟ್ರಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾರೆ. ಭಾರತದ ಉಪರಾಷ್ಟ್ರಾಧ್ಯಕ್ಷರ ಹುದ್ದೆಯನ್ನು ಅಮೆರಿಕ ಸಂಯುಕ್ತ ಸಂಸ್ಥಾನದ ಉಪರಾಷ್ಟ್ರಾಧ್ಯಕ್ಷರ ಹುದ್ದೆಯ ಮಾದರಿಯಲ್ಲಿ ಸೃಷ್ಟಿಸಲಾಗಿದೆ. ಇನ್ನು ಉಪರಾಷ್ಟ್ರಪತಿಯವರ ನೇಮಕ. ಸಂಸತ್ತಿನ ಚುನಾಯಿತ ಹಾಗೂ ನಾಮಕರಣಗೊಂಡ ಸದಸ್ಯರುಗಳನ್ನು ಒಳಗೊಂಡಿರುತ್ತದೆ. ಇನ್ನು ವಯಸ್ಸು. ಉಪರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧಿಸುವ ಅಭ್ಯರ್ಥಿಯ ಕನಿಷ್ಠ ವಯಸ್ಸು 35 ವರ್ಷಗಳಾಗಿರಬೇಕು. ಅಧಿಕಾರಾವಧಿ. ಉಪರಾಷ್ಟ್ರಾಧ್ಯಕ್ಷರ ಅಧಿಕಾರಾವಧಿ 5 ವರ್ಷಗಳು. ತಾವು ಇಚ್ಛಿಸಿದಾಗ ರಾಷ್ಟ್ರಾಧ್ಯಕ್ಷರಿಗೆ ರಾಜೀನಾಮೆ ಪತ್ರವನ್ನು ಸಲ್ಲಿಸುವ ಮೂಲಕ ಪದತ್ಯಾಗ ಮಾಡಬಹುದು. 5 ವರ್ಷಗಳ ಅವಧಿಗೂ ಮುಗಿದರೂ ತಮ್ಮ ಉತ್ತರಾಧಿಕಾರಿ ಅಧಿಕಾರಕ್ಕೆ ಬರುವವರೆಗೂ ಉಪರಾಷ್ಟ್ರಾಧ್ಯಕ್ಷರು ಅಧಿಕಾರದಲ್ಲಿ ಮುಂದುವರಿಯಬಹುದು. ಇನ್ನು ವಿಧಿ. 63ನೇ ವಿಧಿಯು ಉಪರಾಷ್ಟ್ರಪತಿ ಹುದ್ದೆಗೆ ಸಂವಿಧಾನದಲ್ಲಿ ಅವಕಾಶವನ್ನು ಕಲ್ಪಿಸುತ್ತದೆ. ಪ್ರಮಾಣವಚನ. ಉಪರಾಷ್ಟ್ರಪತಿ ಅಧಿಕಾರ ಸ್ವೀಕರಿಸುವ ಸಂದರ್ಭದಲ್ಲಿ ರಾಷ್ಟ್ರಪತಿ ಸಮ್ಮುಖದಲ್ಲಿ ಪ್ರಮಾಣವಚನವನ್ನು ಸ್ವೀಕರಿಸುತ್ತಾರೆ. ಇನ್ನು ಪದಚ್ಯುತಿ. ಅಧಿಕಾರಾವಧಿ ಮುಗಿಯುವುದಕ್ಕಿಂತ ಮುಂಚಿತವಾಗಿಯೇ ಇವರನ್ನು ಪದಚ್ಯುತಗೊಳಿಸಬಹುದು. ಇವರನ್ನು ಪದಚ್ಯುತಿಗೊಳಿಸಲು ಮಹಾಭಿಯೋಗ ಅಥವಾ ದೋಷಾರೋಪಣ ಪ್ರಕ್ರಿಯೆಯನ್ನು ಅನುಸರಿಸುವ ಅಗತ್ಯವಿಲ್ಲ. ರಾಜ್ಯಸಭೆಯು ತನ್ನ ಬಹುಮತದಿಂದ ಒಂದು ನಿರ್ಣಯವನ್ನು ಅಂಗೀಕರಿಸುವುದರ ಮೂಲಕ ಉಪರಾಷ್ಟ್ರಾಧ್ಯಕ್ಷರನ್ನು ಪದಚ್ಯುತಿಗೊಳಿಸಬಹುದು. ಈ ನಿರ್ಣಯಕ್ಕೆ ಲೋಕಸಭೆಯ ಒಪ್ಪಿಗೆ ಅಗತ್ಯ. ಆದರೆ ಈ ಸಂಬಂಧ 14 ದಿನಗಳ ಮುಂಚಿತವಾಗಿ ಉಪರಾಷ್ಟ್ರಾಧ್ಯಕ್ಷರಿಗೆ ನೋಟಿಸ್ ನೀಡಬೇಕು. ಸಂವಿಧಾನವು ಇವರ ಪದಚ್ಯುತಿಗೆ ಯಾವುದೇ ಕಾರಣವನ್ನು ನಿರ್ದಿಷ್ಟಪಡಿಸಿಲ್ಲ. ಈ ರೀತಿಯಾಗಿ ಹಲವು ಹುದ್ದೆಗಳನ್ನು ನೀವು ತಯಾರು ಮಾಡಿಕೊಳ್ಳಬಹುದು. ಈ ಕೋಷ್ಟಕದಲ್ಲಿ ಹೇಳಲಾಗಿರುವಂತೆ 12-15 ಹುದ್ದೆಗಳನ್ನು ನಾನು ಈಗಾಗಲೇ ಅನ್ಅಕಾಡೆಮಿ ಆ್ಯಪ್ನಲ್ಲಿ ಒಂದು ಕೋರ್ಸ್ ತಯಾರಿಸಿದ್ದೇನೆ. ಅದು ಹೆಚ್ಚು ಕಡಿಮೆ 1 ಅವರ್ನ ಕಾಲಾವಧಿ ಕ್ಲಾಸ್ ಆಗಿದೆ. ಅಲ್ಲಿ ನಿಮಗೆ ಸಂಪೂರ್ಣ ಸಂವಿಧಾನದ ಮುಖ್ಯವಾದ ಪ್ರಶ್ನೆಗಳು ಒಂದು ಕೋರ್ಸ್ ರೂಪದಲ್ಲಿ ದೊರೆಯಲಿವೆ. ಇದನ್ನು ನೀವು ಈ ಅವಕಾಶವನ್ನು ನೀವು ಸದುಪಯೋಗ ಪಡಿಸಿಕೊಳ್ಳಲು ಮೊದಲು ಪ್ಲೇಸ್ಟೋರ್ಗೆ ಹೋಗಿ, ನಂತರ ಅಲ್ಲಿ ಅನ್ಅಕಾಡೆಮಿ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳಿ.
ತದನಂತರ ಸರ್ಚ್ ಬಾರ್ನಲ್ಲಿ ಶಶಿಧರ್ ಜಕ್ಕಮ್ಮನವರ್ ಎಂದು ಟೈಪ್ ಮಾಡಿದರೆ ನನ್ನ ಪ್ರೊಫೈಲ್ ನಿಮಗೆ ಲಭ್ಯವಾಗುತ್ತದೆ. ಅಲ್ಲಿ ನನ್ನ ಕೋರ್ಸ್ ನಿಮಗೆ ದೊರೆಯಲಿದೆ. ಅಥವಾ ಪ್ಲೇಸ್ಟೋರ್ಗೆ ಹೋಗಿ ಅನ್ಅಕಾಡೆಮಿ ಆ್ಯಪ್ನ ಡೌನ್ಲೋಡ್ ಮಾಡಿ. ತದನಂತರ ಈ ವಿಡಿಯೋದ ಕೆಳಗೆ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಆ ನನ್ನ ಕೋರ್ಸ್ನ ಲಿಂಕನ್ನು ಕೊಟ್ಟಿದ್ದೇನೆ. ಅದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಅನ್ಅಕಾಡೆಮಿ ಆ್ಯಪ್ನಲ್ಲಿ ನನ್ನ ಕೋರ್ಸ್ ಲಭ್ಯವಾಗುತ್ತದೆ. ದಯವಿಟ್ಟು ನನ್ನ ಆ ಪ್ರೊಫೈಲ್ಗೆ ಫಾಲೋ ಮಾಡಿ ಹಾಗೂ ಕಮೆಂಟ್ ಮಾಡಿ ಮತ್ತು ರೇಟಿಂಗ್ಸ್ ಕೊಡುವುದನ್ನು ಮರೆಯಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.